ಡಿಬೋಸ್ ಫೋಟೋ ವೈರಲ್ ಆಗ್ತಾ ಇದ್ದ ಹಾಗೆ ಇಡೀ ತಂಡವನ್ನ, ಇಡೀ ಡಿ ಗ್ಯಾಂಗ್ ಅನ್ನ ಒಬ್ಬೊಬ್ಬರನ್ನ ಒಂದೊಂದು ಕಡೆ ಒಂದೊಂದು ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಇನ್ನು ಈ ಪೂರ್ತಿ ಅಥಾರಿಟಿಯನ್ನ ಜೈಲಾಧಿಕಾರಿಗಳಿಗೆ ನೀಡಿರುವ ಕಾರಣದಿಂದಾಗಿ ಅವರು ತಮಗೆ ಎಲ್ಲಿ ಸೂಕ್ತ ಅನ್ಸುತ್ತೋ ಆಯಾ ಆರೋಪಿಗಳನ್ನ ಒಂದೊಂದು ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ವಿಜಯಪುರದ ಜೈಲ್ ದರ್ಗಾ, ಬಳ್ಳಾರಿ ಜೈಲ್, ಬೆಳಗಾವಿಯ ಹಿಂಡಲ್ಗಾ ಜೈಲು, ಹೀಗೆ ಪ್ರತಿಯೊಂದು ಕಡೆ ಒಬ್ಬೊಬ್ಬರನ್ನ ಚೆಲ್ಲಾಪಿಲ್ಲಿ ಆಗಿಸ್ಬಿಟ್ಟಿದ್ದಾರೆ, ಅಥವಾ ಡಿವೈಡ್ ಮಾಡಿ ಹಾಕಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಇದೀಗ ಡಿ ಗ್ಯಾಂಗ್ನ ಒಬ್ಬ ಮೆಂಬರ್ ಪ್ರದೂಷಣ ಅಂತವನು, ದರ್ಶನ್ನ ಸಹಚರ ಇದ್ದ, ಈತನನ್ನ ಇದೀಗ ಬೆಳಗಾವಿ ಹಿಂಡಲ್ಗಾ ಜೈಲಿಗೆ ಕರೆತರಲಾಗಿದೆ. ಇದೀಗ ಆತ ಬಂದು ರೀಚ್ ಆಗಿದ್ದಾನೆ ಅನ್ನುವಂತಹ ಸುದ್ದಿಗಳು ಸಿಗ್ತಾ ಇದೆ. ಬನ್ನಿ ಹಾಕಾದ್ರೆ ಯಾವ ರೀತಿ ಆತನನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ ನೋಡೋಣ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾದಂತಹ ಪ್ರದೂಷ್, ದರ್ಶನ್ನ ಸಹಚರ ಈತ ಕೂಡ, ಅಥವಾ ಆತನ ಗೆಳೆಯ ಅಂತ ಹೇಳಬಹುದು. ಇದೀಗ ಆತನನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಿಂದ ಬೆಳಗಾವಿಯ ಹಿಂಡಲ್ಗಾ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಒಬ್ಬೊಬ್ಬ ಆರೋಪಿಯನ್ನು ಕೂಡ ಒಂದೊಂದು ಜೈಲಿಗೆ ಕರೆತರಲಾಗಿದೆ. ಆ ನಿಟ್ಟಿನಲ್ಲಿ ಇದೀಗ ಬೆಳಗಾವಿಯ ಹಿಂಡಲ್ಗಾ ಜೈಲಿಗೆ ಪ್ರದೂಷಣನ್ನ ಶಿಫ್ಟ್ ಮಾಡಲಾಗಿದ್ದು, ಈತನಿಗೆ ಇಲ್ಲಿ ಯಾವುದೇ ರೀತಿ ಸ್ಪೆಷಲ್ ಸೌಲಭ್ಯಗಳು ದೊರೆಯೋದಿಲ್ಲ ಅನ್ನೋದನ್ನ ಅಲ್ಲಿನ ಸಹಾಯಕ ಅಧೀಕ್ಷಕರು ಕನ್ಫರ್ಮ್ ಮಾಡಿದ್ದಾರೆ. ಓಕೆ ಸರ್ ಸೈಡ್ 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 ಸರ್ ಸೈ